देवी प्रपन्नार्ति हरे प्रसीद प्रसीद मातर्जगतोऽखिलस्य प्रसीद विश्वेश्वरि पाहि विश्वम् त्वमीश्वरी देवि चराचरस्य ಏನ್ರ ಮಾಡ್ತಿದೀರಾ? ಬಾಲ್ ಒಳಗ್ ಬಿದ್ದಿದೆ. ಏಕೆ ಹೋಗ್ತಂದ್ರೆ ಆಗಲ್ವಾ? ಅದೇ ಆಗಲ್ಲ. ಏಕೆ ಇಲ್ಲೋಡು ಇಲ್ಲೋಡು. ಗೇಟ್ ಲಾಕ್ ಆಗಿದೆ, ಆದ್ರೆ ಅವನ್ ಒಳಗಡೆನೆ ಇದ್ದಾನೆ. ಯಾರು ಅವನು? ಅವನ್ ಯಾರು ಸಾಹಸಕ್ಕೂ ಬರೋದಿಲ್ಲ. ಅವನ್ ಸಾಹಸಕ್ಕೆ ಯಾರಾದ್ರೂ ಹೋದ್ರೆ ಅವನ್ ಸುಮ್ನೆ ಬಿಡೋದಿಲ್ಲ. ಓಹೋ, ನಾನು ಹೋಗಿ ತಗೊಂಡ್ಬರ್ತೀನಿ. ಸದ್ಯಕ್ಕೆ ನಿನ್ ತಲೆ ಹೊಡಿಲಿಲ್ಲ, ಅದೃಷ್ಟ ಮಾಡಿದ್ದೆ. ಐ ವಿಲ್ ನಾಟ್ ಲೀವ್ ಯು ಅಲೋನ್. ರಾಂಗ್ ನಂಬರ್, ರಾಂಗ್ ನಂಬರ್. ಹೇಳಿ, ನಾನು ರಾಜ ಮಾತಾಡೋದು. ಸ್ನೇಹಿತರು ಬಂಧುಗಳು ಇಲ್ದಿರು ನನಗೆ ಯಾರು ಫೋನ್ ಮಾಡ್ತಾರೆ ಅನ್ಕೊಂಡೆ. ಹೇಳ ರಾಜ. ಅದೇ, ಹನ್ನೊಂದುವರೆ ಸ್ಪೋರ್ಟ್ಸ್ ಇದೆಯಲ್ಲ, ಜ್ಞಾಪಕ ಮಾಡೋದಕ್ಕೆ ಫೋನ್ ಮಾಡಿದೆ. ನನಗಿರೋದು ಒಬ್ಬನೇ ಮಗ, ನಿನ್ ಸ್ಪೋರ್ಟ್ಸ್ ಮರೆಯಕ್ಕಾಗತ್ತಾ? ಹನ್ನೊಂದುವರೆಗೆ ಶಾರ್ಪ್ ಆಗಲ್ಲಿ ಇರ್ತೀನಿ. ದೇವ್ರ ಹೆಸರಿನಲ್ಲಿ ಭಿಕ್ಷೆ ಬೇಡಕ್ ಬಂದ್ಬಿಟ್ರೆ ಅವರು. ಯಪ್ಪ, ಭಿಕ್ಷೆ ಕೊಡಿಯಪ್ಪ.
ಏನೋ ಈ ಬಡವನಿಗೆ ಒಂದಷ್ಟು ಭಿಕ್ಷ ಕೊಡಪ್ಪ. ದೇವರು ನಿನ್ನ ಚೆನ್ನಾಗಿಟ್ಟಿರ್ಲಪ್ಪ. ಗಣೇಶನ್ ಕಣಕೆ ಸೊಮೆ, ದೇವ್ರಿಗೆ ಕಣಕೆ ಕೊಡು ಸೊಮೆ ಸೊಮೆ. ದೇವ್ರ ಹೆಸರಿನಲ್ಲಿ ನೀಗೆ ಭಿಕ್ಷೆ ಬಿಡ್ತಿದ್ರೆ ಒಂದಲ್ಲ ಒಂದ್ ದಿವಸ ಇವನ್ ತರ ಆಗ್ಬಿಡ್ತೀಯ. ಹೋಗೋ. ಲೀವ್ ಅಲೋ ನಾ ಮಾಡ್ತೇನೆ ತಡಿ, ನಡೀರ್ಬೇಕ. ಈ ವಯಸ್ಸಿನಲ್ಲೂ ಮೋಸನ? ಸೋತ್ಯ ಈಗ ಸಂತೋಷನ? ಅಲ್ಲ ಸರ್, ಅವನು ಸೋತ್ ಮೇಲೆ ನನಗೆ ನಿನ್ನ ರೀಸನ್ಸ್ ಎಲ್ಲ ಬೇಕಾಗಿಲ್ಲ. ನನ್ನ ಕ್ಲಾಸಿಂದ ನಿನ್ನನ್ನು ಸೇರಿಸಿದ್ದು ನಿನ್ ಗೆದ್ದೆ ಗೆಲ್ತೀಯ ಅಂತ. ಹೋಗಿ ಹೋಗಿ ನಿನ್ನನ್ನು ಸೇರಿಸಿದ್ನಲ್ಲ, ನಾನು ಕೆರ ತಗೊಂಡು ಹೊಡ್ಕೋಬೇಕು. ಸಾರಿ, ನನಗೆ ಚಪ್ಪಲ್ ಹಾಕೋ ಅಭ್ಯಾಸ ಇಲ್ಲ, ಶೂ ಇದೆ, ಪರವಾಗಿಲ್ವಾ? ಏಯ್, ಯಾರ ನೀನು? ರಾಜನ ಅಪ್ಪ. ಮೇಷ್ಟ್ರೆ, ಹೇಳಿದ ಮಾತು ತಪ್ಪಾರ್ದು, ಹೊಡ್ಕೋ. ನಡಿ. ಏಯ್, ಹೊಡ್ಕೊಳೋ. ಏಯ್, ನಿನಗೆ ಹೇಳ್ತಿರೋದು ಹೊಡ್ಕೋತೀಯೋ ಹೊಡಿಲೋ. ರಾಜ, ಹೋಗ್ ನೀನ್ ಕಪ್ ತಗೊಂಬ, ಅದು ನೀನ್ ಗೆಲ್ಬೇಕಾದ ಕಪ್. ಹೋಗ್ ತಗೊಂಬ. ರಾಜ, ನೀನ್ ಹೋಗ್ ತರ್ತೀಯೋ ನಾನ್ ತರ್ಲೋ? ಏಯ್, ಆ ಕಪ್ ಕೊಡೋ. ಇದು ನಂದು, ನಾನ್ ಗೆದ್ದಿರೋದು. ನಾನ್ ಗೆಲ್ಬೇಕಾಗಿದ್ದು, ನಾನ್ ಗೆದ್ದಾಯ್ತು. ಏಯ್, ಈಗ ಕಪ್ ಕೊಡ್ತೀಯೋ ಇಲ್ಲ ನಾನೇ ಕಿತ್ಕೊಳ್ಳೋ? ಕಿತ್ಕೊಂಡು ನೋಡೋಣ.
ನಿಜವಾದ ಗೆಲುವು ಅಂದ್ರೆ. ಈಗ ನನ್ನ ಮಗ ರೇಸಲ್ಲಿ ಏನಾದ್ರು ಸೋತಿದ್ರೆ ನನ್ನ ಜೀವನ ಪೂರ್ತಿ ಒಂದೇ ಕಾಲಲ್ಲಿ ಶೂ ಹಾಕೊಂಡು ಓಡಾಡ್ತಿದ್ದೆ. ರಾಜಾ, ಆ ಕಪ್ ನಾ ಮುಂದೆ ಇಡು, ಗೆಲುವು ಯಾವಾಗ್ಲೂ ನಮ್ಮ ಮುಂದೆ ಇರಬೇಕು. ಡ್ಯಾಡಿ, ಇದಕ್ಕೆಷ್ಟು? ನಾಲ್ಕೇರಾ? ಇಲ್ಲ, ಐದು. ಕ್ಲಚ್ ಯಾವುದು? ಆ ಕಡೆ ಇರೋದಾ, ಈ ಕಡೆ ಇರೋದಾ? ಈ ಕಡೆ ಇರೋದು. ಬ್ರೇಕ್ ಆ ಕಡೆ ಇರೋದಾ? ಡ್ರೈವಿಂಗ್ ಸೀಟಲ್ಲಿ ಕೂತ್ಕೋ, ಕೂತ್ಕೋ. ನೀನೇ ಓಡಿಸು, ಗೊತ್ತಾಗತ್ತೆ. ಕ್ಲಚ್ಚು ಬ್ರೇಕ್ ಏನು ಎಟಕಿಸ್ತಾನೆ ಇಲ್ಲ. ನೀನು ಕ್ಲಚ್ಚು ಬ್ರೇಕ್ ಎರಡು ನಾನೇ, ಧೈರ್ಯವಾಗಿ ಓಡಿಸು. ಹೆದರ್ಬೇಡ, ಹೆದರ್ಗೆ ಬರೋ ಜೀವದ ಮೇಲೆ ಆಸೆ ಇದ್ರೆ ಅವನೇ ಸೈಡ್ಗೆ ಹೋಗ್ತಾನೆ. ಇನ್ನು ಮೀಸೆನೆ ಬೆಳೆದಿಲ್ಲ, ಕಾರ್ ಓಡಿಸ್ತೀಯಾ? ಮೀಸೆಗೂ ಕಾರ್ ಡ್ರೈವ್ ಮಾಡೋಕ್ಕೂ ಏನ್ ಸಂಬಂಧ? ಕೇಸ್ ಹಾಕ್ತೀನಿ, ಆಗ ಗೊತ್ತಾಗುತ್ತೆ. ಏನಂತ ಕೇಸ್ ಹಾಕ್ತೀರ? ಸ್ಕೂಲ್ ಹುಡುಗ ಕಾರ್ ಓಡಿಸ್ತಾ ಇದ್ದ ಅಂತ. ನಿಮ್ ಕೇಸ್ ನಿಲ್ಲಲ್ಲ ಬಿಡಿ, ನಿನ್ ಮೇಲೆ ಹಾಕ್ತೀನಿ. ನನ್ನ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದೆ. ಇಬ್ರು ಮೇಲೂ ಹಾಕ್ತೀನಿ. ಇಬ್ರ ಹೆಂಗ್ ಕಾರ್ ಓಡಿಸಕ್ಕಾಗತ್ತೆ? ಫಾದರ್ ಅಂಡ್ ಸನ್ ಮಧ್ಯೆ ಕಾನೂನು ಯಾಕೆ? ನೀವ್ ಯಾಕೆ? ಓ, ಹಾಗಂತೀಯಾ? ರೈಟ್ ರೈಟ್. ಸುತ್ತಲೂ ಕತ್ಲಿದ್ರು, ನೀನ್ ಮಾತ್ರ ಹೆಂಗ್ ಸಂತೋಷವಾಗಿರ್ತೀಯ? ನೀನ್ ಯಾರ ಕೈಗೂ ಇಟ್ಕೋದಿಲ್ಲ, ಅದಕ್ಕೆ ಇರಬೇಕು. ನನ್ನ ಮಗನು ನೀನ್ ಹಂಗಿರ್ಬೇಕನ್ನೋದೇ ನನ್ನ ಆಸೆ. ಹಾ, ವಿಚ್ ಈಸ್ ದಿ ಲಾರ್ಜೆಸ್ಟ್ ಡೆಸರ್ಟ್ ಇನ್ ದ ವರ್ಲ್ಡ್? ನೀನು ಹೇಳೋ. ಸಹಾರಾ ಸರ್. ಗುಡ್. ವಿಚ್ ಈಸ್ ದಿ ಸೆಕೆಂಡ್ ಲಾರ್ಜೆಸ್ಟ್ ಕಾಂಟಿನೆಂಟ್ ಇನ್ ದ ವರ್ಲ್ಡ್? ನೀನ್ ಹೇಳೋ. ಆಫ್ರಿಕಾ ಸರ್. ಗಾಡ್. ವಿಚ್ ಇಸ್ ದಿ ಲಾಂಗೆಸ್ಟ್ ರಿವರ್ ಇನ್ ದ ವರ್ಲ್ಡ್? ಹೇಳ. ಗೊತ್ತಿಲ್ವ ಉತ್ತರ? ಗೊತ್ತು ಸರ್, ನೈಲ್. ಉತ್ತರ ಗೊತ್ತಿದ್ರು ಕೈ ಯಾಕೆ ಹೋಯ್ತಿಲ್ಲ? ನಾನ್ ಕೈ ಎತ್ತಾಗ್ಲಿಲ್ಲ, ನೀವು ಉತ್ತರ ಕೇಳಿಲ್ವಲ್ಲ. ಏ, ನಿಮ್ಮ ಅಪ್ಪನ ತರ ಆಡ್ತಿದ್ಯಾ ಸರ್? ನಮ್ಮ ಅಪ್ಪನ ಬಗ್ಗೆ ಮಾತಾಡ್ಬೇಡಿ. ಏ, ನಿಮ್ಮ ಅಪ್ಪ ಸರ್? ಪ್ಲೀಸ್. ಏನ ಪ್ಲೀಸ್, ನಿಮ್ಮ ಅಪ್ಪ ಒಬ್ಬ ದೊಡ್ಡ ಕುಡುಕ. ಅವನ್ ಸರಿ ಇದ್ದಿದ್ರೆ ನಿಮ್ಮಮ್ಮ ನಿಮ್ಮನ್ನ ಯಾಕೋ ಬಿಟ್ಟೋಗ್ತಿದ್ಲ? ನನಗೆ ನಂಬಕ್ಕೆ ಸಾಧ್ಯವಿಲ್ಲ. ಐ ಕಾಂಟ್ ಬಿಲೀವ್ ದಿಸ್. ಕರೆಕ್ಟ್. ನಿಜಾನ ಯಾರು ನಂಬೋದಿಲ್ಲ. ಇವತ್ತು ಹೊಡೆದವನು ಇಲ್ಲೇ ಇದ್ದಾನೆ, ಹೊಡೆಸ್ಕೊಂಡವನು ಇಲ್ಲೇ ಇದ್ದಾನೆ. ಆದ್ರೆ ಏನ್ ಮಾಡೋದು,
ಲಕ್ಷ್ಮೀನಾರಾಯಣ ನಂಬೋದಿಲ್ಲ ಅಂತಿದ್ದಾರೆ. ನಾರಾಯಣ ನಾರಾಯಣ, ನಾನು ಹಾಗಲ್ರಿ ಹೇಳಿದ್ದು, ಒಬ್ಬ ಫಿಫ್ತ್ ಸ್ಟ್ಯಾಂಡರ್ಡ್ ಹುಡುಗ ಮೇಷ್ಟನ್ನ ಹಾಗೆ ಹೊಡಿಬಹುದಾ? ಯಾಕೆ, ಯಾಕೆ ಹೊಡಿಬಾರ್ದು? ಯಾರು ಯಾರಿಗೆ ಹೊಡೆದ್ರು ಅನ್ನೋದು ಮುಖ್ಯ ಅಲ್ಲ, ಯಾಕೆ ಹೊಡೆದ್ರು ಅನ್ನೋದೇ ಮುಖ್ಯ. ಅಂದಾಗೆ ನಿಮ್ಮನೆ ಮಲ್ಲೇಶ್ವರಮಲ್ಲಿ ತಾನಿರೋದು? ಹೌದು. ಏನೀಗ? ನಿಮ್ಮ ಹೆಂಡತಿ ಕುಳ್ಳಿಗೆ ದಪ್ಪಕ್ಕಿದ್ದಾರಲ್ಲ, ಅವ್ರ ತಾನೇ? ಹೌದು. ಏನೀಗ? ಅವ್ರ ಹೆಸರು ಸರಸ್ವತಿ ತಾನೆ? ಹೌದು. ಏನೀಗ? ಹಂಗಾದ್ರೆ ಅವರೇ ಬಿಡಿ. ಏನು ಅವರೇ? ಅವ್ರೀಗ ಮನೇಲಿ ಅವರೇ? ಈಗ ಅವರು ಮನೇಲಿ ಅವರೇ. ನಿನ್ನೆ ಸಾಯಂಕಾಲ ಅವ್ರು ಎಲ್ಲಿದ್ರು ಗೊತ್ತಾ? ಎಲ್ಲಿದ್ರು? ಇವನ್ ಜೊತೆ ಅಶೋಕ ಹೋಟೆಲ್ನಲ್ಲಿದ್ದ. ನನ್ನ ಹೆಂಡತಿ ಅಂತವಳಲ್ಲ. ನಿಮ್ ಹೆಂಡತಿ ಬಗ್ಗೆ ಮಾತಾಡಿದಕ್ಕೆ ನಿಮ್ಗೆ ಎಷ್ಟು ಕೋಪ ಬಂತು ನೋಡಿದ್ರ? ತಪ್ಪ ಮಾಡ್ದವ್ರಿಗೆ ತಪ್ಪಣ್ಣ ಮಾರು ಅಂತ ನಮ್ಮಪ್ಪ ನನಗೆ ಹೇಳ್ಕೊಟ್ಟಿದ್ದಾರೆ. ಇವರು ನಮ್ಮ ಅಪ್ಪನ ಬಗ್ಗೆ ತಪ್ಪಂಗ್ ಮಾತಾಡಿದ್ರು, ಅದಕ್ಕೆ ಹೊಡೆದೆ. ತಪ್ಪ ಸ್ಕೂಲ್ ನಡೆಸೋ ಪ್ರಿನ್ಸಿಪಾಲ್ಗೂ ಪಾಠ ಹೇಳ್ಕೊಡೋ ಮೇಸ್ಟ್ರಿಗೂ ತಪ್ಪು ಯಾವುದು ಸರಿ ಯಾವುದು ಅಂತ ಗೊತ್ತಿಲ್ಲದ ಮೇಲೆ ಅಂಥ ಸ್ಕೂಲಲ್ಲಿ ನನ್ನ ಮಗ ಓದೋದು ನನಗೆ ಇಷ್ಟ ಇಲ್ಲ. ರಾಜಾ, ಈಗ ನೀನು ಯಾವ ಸ್ಕೂಲ್ಗೆ ಸೇರಿಸೋದು? ನಿಮ್ಮ ಸ್ಕೂಲ್ಗೆ ಡ್ಯಾಡಿ. ವೆರಿ ಸ್ಮಾರ್ಟ್. ನೀವೇ ನನ್ನ ಮೇಷ್ಟ್ರು. ಈ ಊರಲ್ಲಿದ್ದಾರ? ಸರಿ, ಎಲ್ಲಿದ್ದಾರೆ? ಸತ್ತೋಗಿದ್ದಾರ? ಹಾ, ಸತ್ತೋಗಿದ್ದಾಳೆ. ಯಾರು? ಬಣ್ಣದ ಚಿಟ್ಟೆ ತರ ಬಾಳ್ಬೇಕನ್ನೋದೇ ನನ್ನ ಆಸೆ. ಲೈಫ್ ಇಸ್ ಶಾರ್ಟ್. ಒಬ್ಬ ಆಟೋ ಡ್ರೈವರ್ ನನ್ನ ಆಸೆನ ಈಡೇರಿಸೋದು ತುಂಬಾ ಕಷ್ಟ ಅನ್ನಿಸ್ತು. ಅದಕ್ಕೆ ನಿನ್ನ ನಿನ್ ಮಗನ ಬಿಟ್ಟು ಹೋಗ್ತಾ ಇದ್ದೀನಿ. ಹೌದು, ಇಲ್ಲಿಗೆ ಯಾಕೆ ಬಂದೆ? ಮರ್ತೋಗಿದ್ದೇನ ಜ್ಞಾಪಕಂತೂ ಬಂದಿಲ್ಲ, ನಿನ್ ಗಂಡನಾಗೂ ಬಂದಿಲ್ಲ. ಮತ್ತಿನ್ನೇನು, ಗಿರಾಕಿ ಯಾಕೆ ಬಂದ್ಯಾ? ನನ್ನ ಸಾಕೋ ಕೂಡ ಯೋಗ್ತ ಇಲ್ದಿರೋ ನೀನು ಈಗ? ನಾನೇ ನಿನ್ ತರ ತಪ್ಪದಾರಿ ಹಿಡಿದು ಈ ಮಟ್ಟಕ್ಕೆ ಬಂದಿಲ್ಲ. ಅದ್ ಸರಿ. ಏನ್ ವಿಷಯ? ವೇಷ ಮನೇಲಿ ಇನ್ನೇನಿರುತ್ತೆ ವಿಷಯ? ನನ್ ರೇಟ್ ಎಷ್ಟು ಗೊತ್ತಾ ನಿಂಗೆ? ಈಗ ನಿನ್ ಫೇಟ್ ಅಷ್ಟೇ ಗೊತ್ತು ನನಗೆ. ನಿನ್ ಮಗ, ಸಾರಿ, ನನ್ ಮಗ ಇವತ್ತು ನಿನ್ನ ಕೇಳ್ದ. ನೀನೇನ್ ಹೇಳ್ದೆ? ನೀನ್ ಇಂಥ ಕಡೆ ಇದೆಯಾ ಅಂತ ಹೇಳಿದ್ರೆ ಹುಡ್ಕೊಂಬರ್ತಾನೆ, ಬಿಟ್ಟೋದೆ ಅಂತ ಹೇಳಿದ್ರೆ ಯಾಕೆ ಅಂತಾನೆ, ಬದುಕಿದ್ಯಾ ಅಂತ ಹೇಳಿದ್ರೆ ನೋಡ್ಬೇಕು ಅಂತಾನೆ. ಸತ್ತೋದ್ಲು ಅಂತ ಹೇಳಿದೆ ತಾನೆ? ಹಾ, ಅದೇ ಹೇಳಿದ್ದೀನಿ. ಒಳ್ಳೆ ಕೆಲಸ ಮಾಡಿದೆ ಬಿಡು. ಇನ್ನು ಅದಕ್ಕಿಂತ ಒಳ್ಳೆ ಉತ್ತರ ನಿಂಗೆ ಹೇಳಕ್ ಆಗ್ತಿರ್ಲಿಲ್ಲ. ಈಗ ನೀನ್ ಸಾಯ್ತೀಯ, ನಾನ್ ಸಾಯಿಸ್ಲ. ಜೀವದ ಮೇಲೆ ಅಷ್ಟಾಸೆನೆ ನಿನಗೆ?
ಈ ಚಿಟ್ಟೆನ ಹಿಡ್ದುಕೊಟ್ರೆ ನಿನ್ ಜೀವ ಉಳಿಯುತ್ತೆ. ನನ್ ಮಗನ್ ಬಾಳಿಗೆ ನೀನ್ ಯಾವತ್ತಿದ್ರು ತೊಂದ್ರೆನೆ. Life is short. ಏನಿದೆಲ್ಲ ಇವತ್ತಿಂದ ನೀವ್ ತಾನೇ ಡ್ಯಾಡಿ ನನಗೆ ಮೇಷ್ಟ್ರು? ನನ್ನ ಸ್ಕೂಲಲ್ಲಿ ಯೂನಿಫಾರ್ಮ್ ರೂಲ್ಸ್ ರೆಗ್ಯುಲೇಷನ್ಸ್ ಯಾವುದೂ ಇಲ್ಲ. ಆ ಪುಸ್ತಕಗಳೆಲ್ಲ ಬಿಸಾಕಿ ನಿನಗೆ ಇಷ್ಟವಾದ ಡ್ರೆಸ್ ಹಾಕು. ಹ್ಮ್. ತಾರೆ ನಿನಗೋದು ನಗುವಿನ ಗುರುತಿಗೆ
ಹಗಲು ಇರುಳು ಮೂಡೋದು ಹುಟ್ಟು ಸಾವಿನ ಗುರುತಿಗೆ ಕರಗುವ ಮೋಡವೇ ಈ ಮನಸ್ಸು ಲೋಕವೇ ನಿನ್ನೊಳಗೆ ನಿನ್ನ ನೆರಳು ನಿನ್ನೊಳಗೆ ಏಕಾಂತವೇ ಸ್ವರ್ಗವೇ ಎಲ್ಲರೂ ಮೊದಲನೇ ಪುಟದಿಂದ ಪಾಠ ಶುರು ಮಾಡಿದ್ರೆ ನಾನು ನಿನಗೆ ಕೊನೆ ಪುಟದಿಂದ ಪಾಠ ಶುರು ಮಾಡ್ತೀನಿ. ನಾನಂತೂ ನನ್ನ ಇಷ್ಟದಂಗೆ ಬಾಳೋಕ್ಕಾಗಲಿಲ್ಲ, ಯಾರೂ ನನ್ನ ಬಾಳೋಕ್ಕೂ ಬಿಡಲಿಲ್ಲ. ನೀನಾದರೂ ನನ್ನ ಇಷ್ಟದಂಗೆ ಬಾಳಬೇಕು, ಏಕಾಂಗಿಯಾಗಿ ಬಾಳೋಕ್ಕಾಗತ್ತ ಅನ್ನೋ ಪ್ರಶ್ನೆಗೆ ನೀನು ಉತ್ತರ ಆಗಬೇಕು. ಈ ಮನೆನೇ ನಿನ್ನ ಲೋಕ, ಇಲ್ಲಿ ಯಾವ ಸಂಬಂಧನೂ ಇಲ್ಲ, ಯಾವ ಸ್ನೇಹನೂ ಇಲ್ಲ. ಈ ಲೋಕದಿಂದ ನೀನು ಹೊರಗೋಗಬೇಕಾದ್ರೆ ನೀನು ಕುರುಣಾಗಿರಬೇಕು, ಕಿವುಣಾಗಿರಬೇಕು, ಇಲ್ಲ ಮೂಗ್ನಾಗಿರಬೇಕು. ಯಾವಾಗ ಕುರುಣಾಗಿರಬೇಕು, ಕಿವುಣಾಗಿರಬೇಕು, ಯಾವಾಗ ಮೂಗ್ನಾಗಿರ್ಬೇಕು ಅನ್ನೋದು ನೀನು ಹೊರಗೋದ್ರೆ ನಿನಗೆ ಗೊತ್ತಾಗುತ್ತೆ. ನನ್ನ ಮಾತು ಮರೆತು ಈ ಪ್ರಪಂಚಕ್ಕೆ ನೀನು ಕಂಡುಬಿಟ್ರೆ ನಿನ್ನ ನೀನು ಮರ್ತೋಗ್ತೀಯ, ಕಿವಿ ಕೊಟ್ರೆ ಸೋತೋಗ್ತೀಯ, ಮಾತು ಕೊಟ್ರೆ ಮೋಸ ಹೋಗ್ತೀಯ. ಹೂ ಗಿಡದಲ್ಲಿರೋವರೆಗೂ ತುಂಬ ಸುಖವಾಗಿರುತ್ತೆ. ಒಂದು ಸಾರಿ ಗಿಡದಿಂದ ಕಿತ್ತ ಮೇಲೆ ಯಾರ ತಲೆಗೆ ಹೋಗುತ್ತೆ, ಯಾವ ತಲೆ ಹಿಡ್ಕಿಂಕೆಗೆ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ. ದೇವಸ್ಥಾನಕ್ಕೆ ಹೋಗುತ್ತಾ ಸ್ಮಶಾನಕ್ಕೆ ಹೋಗುತ್ತಾ ತಿಳಿಯೋದಿಲ್ಲ. ಒಟ್ಟಿನಲ್ಲಿ ಕೊನೆಯಲ್ಲಿ ಬೀದಿಯಲ್ಲಿ ಬಾಡೋಗಿ ಬಿದ್ದಿರುತ್ತೆ. ನೀನು ಈ ಲೋಕದಲ್ಲಿರೋವರೆಗೂ ಯಾರೇನು ಮಾಡೋಕ್ಕಾಗಲ್ಲ. ಹೊರಗಡೆ ಹೋದ್ರೆ ಈ ಮೀನ್ ಥರ ಸಿಕ್ಕಾಕೋತೀಯ, ಆಮೇಲೆ ನರಳ್ತೀಯ. ನೀನು ಗೋಲ್ ಹೊಡಿ ಆಟಗಾರ ಆಗಬೇಕು, ಆಟಗಾರನ ಕೈಯಲ್ಲಿ ಬಾಲ್ ಆಗಬಾರ್ದು. ಇದು ನನ್ನ ಕತೆ, ನಿನಗೆ ಬೇಡ. ಅದರಲ್ಲಿ ಏನೂ ಇಲ್ಲ, ಈಗ ಶುರು ಮಾಡು ನಿನ್ನ ಕತೆ. ಈ ಕತೆಗೆ ನೀನೇ ಲೇಖಕ, ನೀನೇ ನಾಯಕ, ನಾನು ಬರೀ ಮುನ್ನುಡಿ ಮಾತ್ರ. ನೀನು ಏಕಾಂಗಿಯಾಗಿ ಬಾಳ್ತೀಯ, ಮಾತು ಕೊಡು. ಬಾಳ್ತೀನಿ ಡ್ಯಾಡಿ, ನಾನು ಏಕಾಂಗಿಯಾಗಿ ಬಾಳ್ತೀನಿ. ಬೇಡ ಡ್ಯಾಡಿ, ನೀವು ತಾನೇ ಹೇಳಿದ್ದು ನಾನು ಏಕಾಂಗಿಯಾಗಿರ್ಬೇಕು ಅಂತ. ಡ್ಯಾಡಿ ಡ್ಯಾಡಿ, ನಾನೇ ರೆಡಿ ಮಾಡ್ಕೋತೀನಿ. ನನ್ನ ಪಾಠಕ್ಕೆ ಒಂದು ಪರೀಕ್ಷೆ ಇಡಬೇಕು. ರಾಂಗ್ ಶೋ ಇಟ್ಟರೆ ಇವನೇನು ಮಾಡ್ತಾನೆ ನೋಡೋಣ. ನೀವು ತಾನೇ ಹೇಳಿದ್ದು
ತಪ್ಪ ಮಾಡಿದವ್ರಿಗೆ ತಪ್ಪನ್ ಮಾರೋ ಅಂತ. ಇದು ರಾಂಗ್ ಶೋ, ಅದಕ್ಕೆ ಹೊಡೆದೆ. ಏನೇನು ಏಕಂಗಿಯಾಗಿ ಬಾಳ್ಬೋದು. ನನ್ನ ಮಗ ಏಕಾಂಗಿಯಾಗಿ ಬಾಳ್ಬೇಕು ಅಂದರೆ ನಾನು ಉಸಿರಿಡಿದ್ರೇ ಅವನ ಕತೆ ಉಸಿರಾಡೋದು. ಆಲ್ ದ ಬೆಸ್ಟ್ ಮೈ ಸನ್, ಗುಡ್ ಲಕ್. ಗಡಿಯಾರ ತಿರುಗಿ ಬರೋದೆ ಮತ್ತೆ ಮತ್ತೆ ಗಡಿಯಾರ ತಿರುಗಿ ಬರೋದೆ ನಡೆದು ಬಂದ ಹೆಜ್ಜೆ ಮರಿಬೇಡ ಅನ್ನೋಕೆ ಮತ್ತೆ ಮತ್ತೆ ನೆನಪುಗಳು ತಿರುಗಿ ಬರೋದೆ ಹಳೆದನ್ನ ಮರಿಬೇಡ ಅಂತ ಹೇಳೋಕೆ ನೆನಪಲ್ಲಿ ನಾ ಉಸಿರಾಡಿದೆ ಪ್ರೀತಿಸಿದೆ ಬಿ ಅಲೋನ್ ಟು ಬಿ ಹ್ಯಾಪಿ ಓ ಬಿ ಹ್ಯಾಪಿ ಟು ಬಿ ಅಲೋನ್ ಬಿ ಅಲೋನ್ ಟು ಬಿ ಹ್ಯಾಪಿ ಮಡಿಲಲ್ಲಿ ನಾ ಸ್ವರಗಳ ಉಸಿರಲ್ಲಿ ನಾ ಉಸಿರಾಡಿದೆ ಉಸಿರಾಡಿದೆ ಉಸಿರನ್ನಿನ ಪ್ರೀತಿಸಿದೆ ಸೂರ್ಯ ಯಾಕೆ ಚಂದ್ರ ಯಾಕೆ ನೆನಪು ಒಂದೇ ಸಾಕೆ ಏ ನಾನು ಎಲ್ಲಿ ನನ್ ಬಿಟ್ರೆ ಯಾರು ಇಲ್ಲ ಎಲ್ಲಿ ನಾನು ಎಲ್ಲಿ ನನ್ ಬಿಟ್ರೆ ಯಾರು ಇಲ್ಲ ಎಲ್ಲಿ ಕೊಟ್ಟ ಮಾತು ತಪ್ಪುದಿಲ್ಲ ತಪ್ಪು ಎಂದು ಮಾಡೋದಿಲ್ಲ ಬಿ
be happy to be alone, be alone to be happy, be happy to be alone, once upon a time. I will not leave you alone. Beware of me. ಹೆದರ್ಕೊಂಡು ಓಡೋಗ್ಬಿಟ್ಟ. ನಾನು ಇವನ್ ಕತೆಗೆ ಫುಲ್ ಸ್ಟಾಪ್ ಹೇಳೋಣ ಅನ್ಕೊಂಡ್ರೆ ನನಗೆ ಫುಲ್ ಸ್ಟಾಪ್ ಇಟ್ಬಿಟ್ನಲ್ಲ. ಸರ್, ಪಾರ್ಕಿಂಗ್ 5 ರೂಪಾಯಿ ಸರ್. ಏ, ಎಲ್ಲೋ ಮೂಗ ಇರಬೇಕು. ನಮಸ್ಕಾರ ಸರ್. ಎಲ್ಲ ಕುರುಡ ಇರಬೇಕು. ಯಾರೋ ಕಿವುಡ ಇರಬೇಕು. ಡೋಂಟ್ ವರಿ, ಐ ವಿಲ್ ಹೆಲ್ಪ್ ಯು. ಥ್ಯಾಂಕ್ ಯು. ಇಡ್ಕೊಳ್ಳಿ. ಮಗು ನಿಮ್ದೇನಾ? ಇರಬಹುದು.
ಮುದ್ದಾಗಿದೆ, ಹುಷಾರು, ದುಡ್ಡಿದೆ. ಇನ್ನೊಂದು ದುಡ್ಡು ಸರ್, ಸರ್, ಸರ್. ಇವನೇ ಸರಿನಾ? ಮನುಷ್ಯರು ಮಾತ್ರ ಇಲ್ಲ, ನಾನೊಬ್ನೇ. ಎಂಜಾಯ್. ಯಾವನೇ ಅವನು? ನೋಡಿದ್ರು ನೋಡ್ದಂಗೆ ಹೋಗ್ತಾವನ, ಕೇಳಿಸಿದ್ರು ಕೇಳಿಸ್ಕೊಳ್ದಂಗೆ ಹೋಗ್ತಾವನ. ಹಲೋ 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 ಹಲೋ, ಕಳ್ಳ ಕಡೆಯ ನಾನು ಇದೆಯಲ್ವಾ? ಅಯ್ಯ, ಯಾವನೇ ಅವನು? ಕಳ್ಳ ಅಂದ ತಕ್ಷಣ ಅಟ್ಟಿಸ್ಕೊಂಡ್ಬರೋರು ನೋಡಿದ್ದೀನಿ, ಬಾಯಿ ಬಡ್ಕೊಂಡು ಕಳ್ಳ ಅಂದ್ರೆ ಸುಮ್ಮನೆ ಹೋಗ್ತಾವನೆ. ಆ ನಮ್ಮ ಕಳ್ಳರು ವಂಶಕ್ಕೆ ಅವಮಾನ. ಹಲೋ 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 ಹಲೋ, ಅಯ್ಯೋ ಹೊರಟಾನಲ್ಪ ನನ್ನೊಬ್ಬನೇ ಮನೇಲಿ ಬಿಟ್ಟು. ಹಲೋ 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 ಬ್ರದರ್, ಹಲೋ ಹಲೋ, ನಾನು ಬರ್ತಾ ಇದ್ದೀನಿ, ಡ್ರಾಪ್ ಮೀ ಪ್ಲೀಸ್. ನೀವ್ ಈ ಮನೆ ಓನರ್ತಾನೆ? ನಂತರ ಕಳ್ಳ ನೀವೆಲ್ಲ ಹೋಗ್ತಾ ಇದ್ದೀರಾ? ಯಾವನೇ ಅವನು? ಚಾಕು ತೋರ್ಸ್ರು ಎದ್ರಕೊಂತ ಇಲ್ಲ, ಹೋಗ್ಲಿ, ನಮ್ಮನೆ ಡ್ರಾಪ್ ಮಾಡು, ಲೆಫ್ಟ್ ಹೋಗು. ಅಯ್ಯೋ ಅಮ್ಮ, ಅಡ್ಜಸ್ಟ್ ಮಾಡ್ಕೋತೀನಿ, ರೈಟ್ ಹೋಗು. ಸೀದಾ ಹೋಗು. ಅಯ್ಯ, ಏನ್ ಹೇಳಿದ್ರು ಊಟ ಹೊಡಿತಾನಲ್ಲ ಅವನು. ಹಿಡಿಯೋ ಹಿಡಿಯೋ ಅವ್ರನ್ನ. ಎಲ್ಲ ಮುಗಿದ ಮೇಲೆ ಬರೋದು ಅಂದ್ರೆ ಇದೆ. ಯಾರು ನೀವು? ಸಾಧು ಸರ್, ಹಿಂಗೆ ಬರ್ತಾ ಇದೆ ಸರ್, ಕೊಲೆ ಸರ್, ಕೊಲೆ. ನೋಡಿದ್ರ ನೀವು? ಸರ್ ನೋಡ್ದಲ್ಲ ಸರ್, ಮೂರ್ ಜನ ಸರ್ ಕಣ್ ಮುಂದೆ ಹೊಡೆದು ಸಾರ್. ನೀನೇ ಐ ವಿಟ್ನೆಸ್. ಅವನೇ ಸರಿನಾ? ಏಯ್, ಯಾವನು ಕುರುಡ ಬರ್ತಾ ಇದ್ದಾನೆ, ಮಜಾ ತಗೋಣ. ಯಾಕ್ರ ಪಾಪ ಕೂಡನ್ ಮೇಲೆ ಕೈ ಮಾಡ್ತೀರಾ? Thank you.
ಇವಳು ನನಗೆಂದರೆ ಆಕ್ಷೇಪಣೆ ಇಲ್ಲ ತಾನೇ, ಇದು ಹೇಗೆ ಸಾಧ್ಯ? ಇವಳು ನಮ್ಮ ಪತ್ಯ, ಈ ಬೊಂಬೆ ನಮಗೆಂದರೆ ಸರಿ ಹೋಯಿತಲ್ಲ. ಹೆಸರು ಏನಮ್ಮ? ಅದಕ್ಕೆ ಚರ್ಕು ಅಯ್ಯಾಕ್ರಮ್ಮ, ಏನು ಮಾಡಲಿ ಬೊಂಬೆಗೆ ಮನಸ್ಸೋದೋಯ್ತಮ್ಮ. ಬೊಂಬೆ ನನಗೆ ಕೀ ಕೊಟ್ಟಳಮ್ಮ, ಕೀ ಕೊಟ್ಟಳು ಮನಸ್ಸು ಕೊಡ್ತಾಳೇನು ಕೇಳಮ್ಮ. ಓಹೋ ಶಿಲ್ಪ, I love you Shilpa, I love you, I love you, do you love me? Oh, nanna Shilpa, kopa beda, nanna Shilpa, oh, andre kaheli Shilpa. ಬೇಡ ಅಂದ್ರೆ ಮನಸ್ಸಲ್ಲಿಟ್ಕೊಂಡು ಹೋಗುವೆ ನಿನ್ನ. ಎರಡು ಚಿಕನ್ ಬಿರಿಯಾನಿ, ಎರಡು ತಂದೂರಿ ಚಿಕನ್, ಎರಡು ಡ್ರಮ್ಸ್ ಆಫ್ ಹೆವನ್, ಎಲ್ಲ ಬೇಬೇಕು ತಗೊಂಬಾ. ಏನ್ ನೋಡ್ತಾ ಇದೀಯಾ? ನಿನ್ನೆ ನೋಡ್ತಾ ಇದ್ದೀನಿ. ನನ್ನಲ್ಲಿ ಏನ್ ನೋಡ್ತಾ ಇದೀಯಾ? ನಿನ್ನಲ್ಲಿ ನನ್ನ ನಗು ನೋಡ್ತಾ ಇದ್ದೀನಿ. ಒಂದು ಥಮ್ಸ್ ಅಪ್ ಪ್ಲೀಸ್. ಒಂದು ಕೋಲ್ಡ್ ಬಿಯರ್. ನನಗೆ ಬಿಯರ್ ಹಿಡ್ಸಲ್ಲ. ನಾನು ನಿನಗಲ್ಲ ಹೇಳಿದ್ದು ನನಗೆ. ಯಾಕೆ? ನೀನ್ ನೋಡೋಕ್ ನಾನಿಲ್ವಾ? ನಿನ್ ಮನಸ್ಸಿನಲ್ಲಿ ನಾನಿಲ್ವಾ? ವೈಟ, ಬಿಯರ್ ಬೇಡ. ಇನ್ ಯಾವತ್ತೂ ಬಿಯರ್ ಕುಡಿಯಲ್ವಾ? ನೀನ್ ನನ್ನ ಜೊತೆ ಇರೋವರೆಗೂ ನಾನು ಬಿಯರ್ ಕುಡಿಯಲ್ಲ. ಪ್ರಾಮಿಸ್? ಪ್ರಾಮಿಸ್. ನನಗೆ ಥಮ್ಸ್ ಅಪ್ ಹಿಡ್ಸಲ್ಲ. ನನಗೆ ಹಿಡ್ಸುತ್ತಲ್ವಾ? ಸಾಕು. ನಾನು ಸಿಗರೆಟ್ ಸೇದ್ಬೋದಾ? ಓ, ಲೇಟ್ ಆಯ್ತು, ನಾನು ಬರಲ. ಮತ್ತೆ ನಮ್ಮ ಭೇಟಿ? ಒಂಟಿಯಾಗಿರೋ ನಿನ್ನ ಮನೇಲಿ ವಯಲಿನ್ ಬಾರಿಸ್ತಿರು, ಬರ್ತೀನಿ.
ಏನ್ ಕುರುಡಾನ ಎಲ್ಲ ನಾಟಕ. ಹುಡುಗಿ ಮನ್ಸ್ ಕೊಟ್ಲಾ? ಇಲ್ಲ ಗುರು, ರಿಂಗ್ ಕೊಟ್ಟವಳೆ. ಆ ರಿಂಗ್ ಏನಾದ್ರೂ ನೆಲಕ್ ಬಿದ್ರೆ ಇವನ್ ತಲೆ ಹೋಗುತ್ತೆ. ಒಂಟಿಯಾಗಿದ್ರೇನೆ ಸುಖ ಅಂತ ನೀನು ಹೇಳ್ತಿದ್ದೆ ಡ್ಯಾಡ್. ಪ್ರೀತಿಯಲ್ಲಿರೋ ಸುಖ ನಿನಗೆ ಗೊತ್ತಿರಲಿಲ್ವಾ? ಇಲ್ಲ ಹೇಳಕ್ಕೆ ಇಷ್ಟ ಇರಲಿಲ್ವಾ? ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಏನ್ ಮಾತಾಡಬೇಕು, ಏನ್ ಮಾಡಬೇಕು ಅಂತ ಏನೂ ತೋರಿಸ್ತಾ ಇಲ್ಲ. ನಮ್ಮ ಅಪ್ಪ ಹೇಳ್ತಿದ್ರು, ಬಿ ಹ್ಯಾಪಿ ಟು ಬಿ ಅಲೋನ್, ಬಿ ಅಲೋನ್ ಟು ಬಿ ಹ್ಯಾಪಿ ಅಂತ. ಅದೆಲ್ಲ ನಿಜ. ಬಿ ಹ್ಯಾಪಿ ಟು ಬಿ ಇನ್ ಲವ್, ಬಿ ಇನ್ ಲವ್ ಟು ಬಿ ಹ್ಯಾಪಿ, ಅದೇ ನಿಜ. ಟಿಟಿ ಅಡೋಣ.
ಶಿಲ್ಪ ಒಂದ್ ನಿಮಿಷ. ಕೋಪನ? ನಾನ್ ಗೆದ್ದಿದ್ದು ಕೋಪನ? ಇಲ್ಲ, ನಾನ್ ಸೋತಿದ್ದು ಕೋಪ. ನಾನೇ ನಿನ್ ಸೋತಿರ್ಬೇಕಾದ್ರೆ ಈ ಆಟ ಯಾವ ಲೆಕ್ಕ ಬಿಡು. ನಾನ್ ಸೋಲ್ಬಾರ್ದು, ನನಗ್ ಸೋಲೋಕ್ ಇಷ್ಟ ಇಲ್ಲ. ಬಾ ಮತ್ತೆ ಆಡು. ನಾನೇ ಸೋಲ್ತೀನಿ ಶಿಲ್ಪ. ಪ್ರೀತಿಗೆ ಸೋಲ್ಬೇಕು ಅಂತ ನೀವ್ ಹೇಳಲಿಲ್ವಲ್ಲ ಡ್ಯಾಡ್. ಶಿಲ್ಪ, ನಂಗೆ ಸ್ವಲ್ಪ ನೀರು ಕೊಡ್ತೀಯಾ? ಥ್ಯಾಂಕ್ ಯು. ಅರೆ, ನನ್ನ ಡ್ರೆಸ್ ಹಾಳಾಗಿದೆ ಶಿಲ್ಪ. ಅರೆ, ಓಹೋ, ನನಗಿಂತ ನಿನ್ನ ಡ್ರೆಸ್ಸೇ ಮುಖ್ಯನಾ? ಅರೆ ಶಿಲ್ಪ, ಅದಕ್ಕೆ ಯಾಕೆ ಒಪ್ಪಿಸ್ಕೋತೀಯ? ನಿನ್ನ ಇಷ್ಟದಂಗೆ ನೀರು ಕೊಡ್ಸು ಬಾ. ತುಂಬಾ ಚೆನ್ನಾಗಿದೆ. ಅಂಥದ್ದೇನಿದೆ ನನ್ನ ಗೂಲಿ? ನನ್ನ ಜೀವನ ಇದೆ. ನಿನ್ ಜೀವದ ಜೊತೆ ನಾನು ಹೋಗ್ತೀನಿ. ಬಾಯ್ ಶಿಲ್ಪ. ಶಿಲ್ಪ ಒಂದ್ ನಿಮಿಷ, ಒಂದ್ ನಿಮಿಷ.
ನಿನ್ನ ಮನದಲ್ಲಿ ಏನಿದೆ ಅಂತ ಹೇಳಲೆ ಚಿನ್ನ ನಿಮಿಷ ಆ ಕ್ಷಣ ಸೇರಿತು ಮನ ಮನ ನಿನ್ನ ಅಂದ ಅಂದಕ್ಕೆ ಅಂದ ಅಂದ ನಿನ್ನ ಪ್ರೇಮೆಯು ಆಹಾ ನಿಮಿಷ ಆ ಕ್ಷಣ ಸೇರಿತು ಮನ ಮನ ಪ್ರೀತಿಯ ಜನನ ಮರಣ ಇಲ್ಲದ ಪಯಣ ಅನಿಸಿತು ನನಗೆ ಶಿಲ್ಪ ಇಲ್ಲಿ ಯಾಕೆ ಕೂತಿದ್ಯಾ ಶಿಲ್ಪ ಶಿಲ್ಪ ಯಾಕೆ ಹೋಗ್ತಾ ಇದೀಯ ನೀನ್ ತಾನೇ ಯಾಕಲ್ಲಿ ಕೂತಿದ್ಯಾ ಅಂತ ಕೇಳಿತು ಅದಕ್ಕೆ ಹೋಗ್ತಾ ಇದ್ದೀನಿ ನೀನು ಈ ಮೆಟ್ಲ ಮೇಲೆ ಯಾಕೆ ಕೂತಿದ್ಯಾ ಅಂತ ಕೇಳಿದೆ ಅಷ್ಟೇ ಸದಾ ನೀನು ಇಲ್ಲೇ ಇರಬೇಕು ಅಂತ ಆಸೆ ಪಡೋನು ನಾನು ಅಂತದ್ರಲ್ಲಿ ನೀನು ಹೋಗೋಂತೀನ ನೀನು ಇಲ್ದಿರೋ ಒಂದೊಂದು ಕ್ಷಣ ನಾನು ಉಸಿರಿಡ್ಕೊಂಡು ಕಾಯ್ತಾ ಇರ್ತೀನಿ ನನ್ ಬಿಟ್ಟು ಹೋಗ್ಬೇಡ ಇಲ್ಲೇ ಇರ್ತೀಯಾ ಇರ್ತೀನಿ ಇಲ್ಲೇ ಇರ್ತೀನಿ ಉಸಿರು ಹಿಡ್ಕೋತೀಯಾ ಇಲ್ಲಿ ಹಿಡ್ಕೊಂಡು ನೋಡೋಣ ಆಗ್ಲೇ ಉಸಿರು ಹಿಡ್ಕೊಂಡ್ಬಿಟ್ಟಿಯಾ
ಹೊರಟ್ಬಿಟ್ಟಿಯಾ? ಪರವಾಗಿಲ್ವೇ, ನಾನ್ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ? ಮತ್ತೆ ಯಾವಾಗ ಬರ್ತೀಯಾ? ಇದು ಕರ್ಗೋಷ್ಠರಲ್ಲಿ ಬರ್ತೀನಿ. ಬಾಯ್. ನೀನು ಅಳ್ತಿದ್ಯಾ ಇಲ್ಲ ಬೆಳಗ್ತಿದ್ಯಾ? ಬೆಳಗ್ತಾ ಅಳ್ತಿದ್ಯಾ? ನಾನು ಅಷ್ಟೆ ಕಾಯ್ತಾ ಪ್ರೀತಿಸ್ತಿದ್ದೀನಿ, ಪ್ರೀತಿಸ್ತಾ ಕಾಯ್ತಿದ್ದೀನಿ, ಕಾಯೋದೆ ಪ್ರೀತಿ ಅನ್ಕೊಂಡಿದ್ದೀನಿ. ನೀನು ಬೇಗ ಕರಗಿದ್ರೇನೆ ನನ್ನ ಶಿಲ್ಪ ಬರೋದು. ಪ್ಲೀಸ್ ಬೇಗ ಕರ್ಗೋ. ನೋಡಿದ್ಯಾ, ನಾನು ಹೇಳಿದ ಮತ್ತಪ್ಪಲ್ಲ. ಈ ಮೇಣದ ಬತ್ತಿ ಕೊನೆ ಉಸಿರು ಕೂಡ ನಾನೇ ಆರಿಸ್ತೆ. ಇದಕ್ಕೆ ಜೀವ ಕೊಟ್ಟಿದ್ದು ನೀನೆ, ಜೀವ ತೆಗೆದಿದ್ದು ನೀನೆ. ನನಗೆ ಜೀವದ ಜೊತೆ ಆಟ ಆಡೋದು ಅಂದ್ರೆ ತುಂಬಾ ಇಷ್ಟ. ನನ್ನ ರಿಂಗ್ ಇಲ್ಲಿಗೆ ಹೇಗೆ ಬಂತು? ನಾನು ಈ ರಿಂಗ್ನ ಕದ್ಯಾ ಅದು ಮನೆ ರೆಸ್ಟೋರೆಂಟ್. ಅಲ್ಲ ಶಿಲ್ಪ, ಕದ್ಯ ಹೇಳು. ಇಲ್ಲ ನನ್ನ ಮಾತು ಕೇಳು. ಕದ್ಯ ಇಲ್ವ ಅಂತ ಹೇಳು. ಅಲ್ಲ, ಈ ಉಂಗ್ರನ ನನ್ನನ್ನು ಕೇಳ್ಬಿಟ್ಟು ತಗೊಂಡ್ಯಾ? ಇಲ್ಲ, ನನಗೆ ಗೊತ್ತಿಲ್ಲದೆ ತಗೊಂಡೆ ತಾನೆ. ಅದಕ್ಕೆ ಕಳ್ತನ ಅಂತ ಹೇಳ್ತಾರೆ. ನಾನು ಅರ್ಥ ಮಾಡ್ಕೋ ಶಿಲ್ಪ. ನಾನು ಅದು ನೀನು ಮಾಡಿದ್ದು ಕಳ್ತನ ಅಂತ ಒಪ್ತೀಯೋ ಇಲ್ವೋ, ಒಪ್ತೀಯೋ ಇಲ್ವೋ ಹೇಳು. ಸರಿ, ನಾ ಕತೆ. ಏಯ್, ಸರಿ ಅನ್ಬಿಟ್ರೆ ಶಿಕ್ಷೆ ಇಲ್ಲ ಅಂತ ತಿಳ್ಕೊಬೇಡ. ನೀನು ಮಾಡಿದ ತಪ್ಪಿಗೆ ಶಿಕ್ಷೆ ಇದ್ದೇ ಇದೆ. ನಿನಗೋಸ್ಕರ ಯಾವ ಶಿಕ್ಷೆಗೂ ರೆಡಿ. ಇಲ್ಲೇ ಇರು, ಇಲ್ಲೇ ಇರು ಅಂತ ಯಾವಾಗ್ಲೂ ಹೇಳ್ತಿದ್ದಲ್ಲ. ಈಗ ನೀನ್ ನನ್ನ ಹಿಡಿದ್ರೆ ನಾನು ಇಲ್ಲೇ ಇರ್ತೀನಿ. ಎಲ್ಲಿ ಹಿಡಿ ನೋಡೋಣ. ಕಮಾನ್, ಕಮ್ ಕಮ್ ಕಮ್, ಈ ಕಡೆ ಈ ಕಡೆ. Thank you.
ನಾನು ನನ್ನ ಮನೆಗೆ ಬಂದಾಯ್ತು. ನೀನ್ ಮಾಡಿದ ತಪ್ಪಿಗೆ ಇದೇ ಶಿಕ್ಷೆ. ನಾನು ಮತ್ತೆ ವಾಪಸ್ ಬರೋವರೆಗೂ ನೀನ್ ಹಾಗೆ ಇರ್ಬೇಕು. ಹಲೋ ಶಿಲ್ಪ, ಪ್ರೀತಿಗೋಸ್ಕರ ಅಷ್ಟು ಮಾಡಲ್ವಾ ನೀನು? ಪ್ರಾಣವೇ ನಂಗೆ ಬೇರೆ ಯಾರಿಲ್ಲವೇ, ನಿನ್ನಾಣೆ ಕೇಳಿ ನನ್ನ ಪ್ರಾಣವೇ ಬೇರೆ ಯಾರೂ ಬೇಕಿಲ್ಲವೇ. ಪ್ರೀತಿ ಕಣ್ಣು ತೆರೆದಾಗ ಮರೆತೋಯ್ತು ಲೋಕ, ಕನಸು ಕಣ್ಣು ಬಿಟ್ಟಾಗ ಶುರು ಪ್ರೇಮ ಲೋಕ. ಇಲ್ಲಿ ನೀನು ನಾನು, ನಾನು ನೀನು ಇಬ್ಬರೇ, ಬೇರೆ ಯಾರೂ ಇಲ್ಲ ಕೇಳಲೇ.
ನನ್ನಣೆ ಕೇಳಿ ನನ್ನ ಪ್ರಾಣವೇ ನನಗೆ ಬೇರೆ ಯಾರಿಲ್ಲವೇ ನಿನ್ನಣೆ ಕೇಳಿ ನನ್ನ ಪ್ರಾಣವೇ ಬೇರೆ ಯಾರು ಬೇಕಿಲ್ಲವೇ ಆಸೆಗಳೇ ಎಲ್ಲ ಎಲ್ಲಿ ನಾಳೆ ಅನ್ನೋ ಮಾತೇ ಇಲ್ಲ ಈ ಲೋಕದಲ್ಲಿ ಕೇಳಲೆ ನನ್ನಾಣಿ ಕೇಳಿ ನನ್ನ ಪ್ರಾಣವೇ ನನಗೆ ಬೇರೆ ಯಾರಿಲ್ಲವೇ ನಿನ್ನಾಣಿ ಕೇಳ ನನ್ನ ಪ್ರಾಣವೇ ಬೇರೆ ಯಾರು ಬೇಕಿಲ್ಲವೇ ಚಂದ್ರನಿಲ್ಲದ ಲೋಕ ಇದು ಸಮಯ ತಿರುಗದ ಲೋಕ ಇದು ವೇಳೆ ಕಳೆಯದ ಲೋಕ ಇದು ಒಂದೇ ಒಂದು ಕಥೆಯಲ್ಲಿ ನನ್ನ ನಿನ್ನ ಕಥೆಯಲ್ಲಿ ಒಂದೇ ಒಂದು ಸಾಲು ಇಲ್ಲಿ ಪ್ರೇಮಕ್ಕೆ ಸಾವು ಎಲ್ಲಿ ಏಳು ಜನ್ಮ ಒಂದೇ ದಿನ ಈ ಲೋಕದಲ್ಲಿ ಕೇಳಲೆ ನನ್ನಾಣೆ ಕೇಳಿ ನನ್ನ ಪ್ರಾಣವೇ ನನಗೆ ಬೇರೆ ಯಾರಿಲ್ಲವೇ ನಿನ್ನಾಣೆ ಕೇಳಿ ನನ್ನ ಪ್ರಾಣವೇ ಬೇರೆ ಯಾರು ಬೇಕಿಲ್ಲವೇ ಪ್ರೀತಿ ಕಣ್ಣು ತೆರೆದಾಗ ಮರೆದೋಯ್ತು ಲೋಕ ಕನಸು ಕಣ್ಣು ಬಿಟ್ಟಾಗ ಶುರು ಪ್ರೇಮ ಲೋಕ ಇಲ್ಲಿ ನೀನು ನಾನು ನಾನು ನೀನು ಇಬ್ಬರೇ ಬೇರೆ ಯಾರು ಇಲ್ಲ ಕೇಳಲೆ ನಂಗೆ ಬೇರೆ ಯಾರಿಲ್ಲವೇ ನಿನ್ನಾಣೆ ಕೇಳಿ ನನ್ನ ಪ್ರಾಣವೇ ಬೇರೆ ಯಾರು ಬೇಕಿಲ್ಲವೇ ಕ್ಲಚಕ್ ಹೇಯ್ ಯಾಕೆ ನನ್ನ ಫೋಟೋ ತೆಗೆದೆ ಆ ನಾನೇನಾದ್ರೂ ತಗ್ಲಾಕಂಡ್ರೆ ನನ್ನ ಮಕ್ಕಳ ನೀವು ನನ್ನ ಜೊತೆಗಿದ್ರಿ ಅಂತ ಹೇಳಕ್ಕೆ ಬಗಲ್ ಮೇ ದುಶ್ಮನ್ ಫಾಲೋ ಮೀ ಏನು ಒಳ್ಳೆ ಸ್ವಂತ ಮನೆ ಒಳಗೆ ಹೋಗ್ತಾ ಇದ್ಯಾ ಹುಷಾರು ನಾವು ಕಳ್ದು ಅನ್ನೋದು ಮರಿಬೇಡಮ್ಮ ಈ ಮನೇಲಿ ಯಾರು ಇಲ್ಲ ಅನ್ನೋದು ನೀನು ಮರಿಬೇಡ ಫಾಲೋ ಮೀ ಯಾರು ಇಲ್ದ್ರೆ ಮನೇಲಿ ಕದಿಯಕ್ ತಿರ್ಲಿರಲ್ಲ ನಾನು ಬರ್ತೀನಿ ಒಬ್ಬ ಇದಾನೆ ಏನು ಇದು ಶಬ್ದ
ಅಯ್ಯೋ ಈ ಮನೇಲಿ ಒಬ್ಬ ಇದಾನೆ ಅಂತ ಹೇಳಿದ್ನಲ್ಲ, ಅವನು ಸ್ವಲ್ಪ ಹಿಂಗೇನೆ, ಅವನೇನು ಕಿವುಡಾನ ಕುರುಡಾನ ಮೂಗನ ಏನು ಗೊತ್ತಾಗಲ್ಲ. ನಾವೇನು ಮಾಡಿದ್ರು ಅವನೇನು ಮಾಡಲ್ಲ. ಧೈರ್ಯ ಬನ್ನಿ, ಧೈರ್ಯ ಬನ್ನಿ. ಅಲ್ಲೇ ಅವನಲ್ಲ ಅವನೇನು ಮಾಡಲ್ಲ ಅಂತ ನಾನು ಹೇಳಿಲ್ವಾ? ಏನು ಮಾಡಲ್ಲ ಏನು ಮಾಡಲ್ಲ ಅಂತ ಆಗ್ಲಿಂದ ಹೇಳ್ತಾ ಇದ್ಯಾ? ನಿನ್ ಮಾತು ನಂಬ್ಕೋಬೋದೇನಾ? ಬಂದ್ರ ಅಲ್ಲ ಕುರುಡ ಅಂದೆ, ಕಣ್ಣಕ್ ಬಟ್ಟೆ ಕಟ್ಕೊಳ್ಳೋ. ಲೋ ಅವ್ನ ಹಂಗೆ ಕಣು ಹಂಗೇನಾ? ಅಯ್ಯೋ ಏನಾಯ್ತು ಇದಾಗಿದ್ದು? ಅದಕ್ಕೆ ಹೇಳುದು ಕಳ್ತನ ಮಾಡ್ಬೇಕಾದ್ರೆ ಸೈಲೆಂಟ್ ಆಗಿರ್ಬೇಕು ಅಂತ. ಎಲ್ಲಿದೆ ಶಿಲ್ಪ? ಶಿಲ್ಪ ನಾನು ನಿನ್ನಂತ ಗೊತ್ತಾಗ್ಲಿಲ್ಲ ಶಿಲ್ಪ, ಸಾರಿ ಶಿಲ್ಪ. ತಪ್ಪಿಸ್ಕೊಂಡೆ, ಪ್ರಾಣ ಹೋಗಿದ್ರೆ ಏನ್ ಮಾಡ್ತಿದ್ದೆ? ಅಲ್ಲ ಅದು ಈಗ ತಾನೆ ಕಳ್ರು. ಕಳ್ರ? ನಾನೇನ್ ಕಳ್ಳಿನ? ಅಯ್ಯೋ ನಾನು ಹಾಗೆ ಹೇಳಕ್ ಬರ್ಲಿಲ್ಲ. ನಾನು ಅಬ್ಬಾ, ಪ್ಲೀಸ್ ಲೀವ್ ಮೀ ಅಲೋನ್. ಎಲ್ಲ ನಿನ್ನಿಂದನೇ ಆಗಿದ್ದು. ಶಿಲ್ಪ ಸ್ಮೈಲ್ ಪ್ಲೀಸ್. ನನ್ ಪೂರ್ತಿ ಫೋಟೋ ಹಿಡಿ, ಬರ್ತೀನಿ.
Duffy. Duffy, catch you. Good. ಆಶ್ಚರ್ಯ, ನಿನ್ನ ಮುಖದಲ್ಲಿ ಆಶ್ಚರ್ಯ. ನಾನು ಹೇಗೊಳಗೆ ಬಂದೆ ಅಂತ. ಇದು ನನ್ನ ಮನೆ, ನಿನ್ನ ಹತ್ರ ಇರೋದು ಡೂಪ್ಲಿಕೇಟ್ ಕೀ, ನನ್ನ ಹತ್ರ ಇರೋದು ಒರಿಜಿನಲ್. ಏನಿದು ಏನಿದು ಪ್ರಶ್ನೆ? ಪ್ರಶ್ನೆ ನಂದು, ನೀನ್ ಯಾಕೆ ನಾನು ಹೇಳಿದ ಕೆಲಸ ಮಾಡಲಿಲ್ಲ ಅಂತ. ನಾನು ನಿನಗೇನು ಹೇಳಿದ್ದೆ? ಹೋಗಿ ಅವನನ್ನ ಪ್ರೀತಿಸು ಅಂತ. ನೀನ್ ಯಾಕೆ ಮಾಲ್ಗೊಂದು ಫುಲ್ ಸ್ಟಾಪ್ ಇಟ್ಬಿಟ್ಟೆ? ನಾನಲ್ಲಿಟ್ಟಿದ್ದು ಕಾಮ. ಈ ಕಾಮಾಗೂ ಫುಲ್ ಸ್ಟಾಪ್ಗೂ ಬಹಳ ವ್ಯತ್ಯಾಸ ಇದೆ. ಕಂಟಿನ್ಯೂ ಯುವರ್ ಸ್ಟೋರಿ. ಅವನನ್ನ ಪ್ರೀತಿಸು, ಪ್ರೀತಿಸಿ ಅವನನ್ನ ಮುಗಿಸು. ಇಲ್ದಿದ್ರೆ ಯಾವ ಸಂಬಂಧನೂ ಇಲ್ಲ, ಯಾವ ಸ್ನೇಹನೂ ಇಲ್ಲ. ಈ ಲೋಕದಿಂದ ನೀನು ಹೊರಗೋಗ್ಬೇಕಾದ್ರೆ ಮೂಗ್ನಾಗಿ ಕೇವ್ನಾಗಿ ಕೂರ್ಣಾಗಿರ್ಬೇಕು. ನನ್ನ ಮಾತು ಮರೆತು ಈ ಪ್ರಪಂಚಕ್ಕೆ ನೀನು ಕಂಡುಬಿಟ್ರೆ ನಿನ್ನ ನೀನು ಮರ್ತೋಗ್ತೀಯ. ಕಿವಿ ಕೊಟ್ರೆ ಸೋತೋಗ್ತೀಯ, ಮಾತು ಕೊಟ್ರೆ ಮೋಸ ಹೋಗ್ತೀಯ. ನೀನು ಈ ಲೋಕದಲ್ಲಿರೋವರೆಗೂ ಯಾರೇನು ಮಾಡೋಕ್ಕಾಗಲ್ಲ. ಹೊರಗಡೆ ಹೋದ್ರೆ
ಈ ಮೀನ್ ತರ ಸಿಕ್ಕಾಕೋತ್ಯ, ಆಮೇಲೆ ನರಳ್ತೀಯ. ಹೂ ಗಿಡದಲ್ಲಿರೋವರೆಗೂ ತುಂಬಾ ಸುಖವಾಗಿರುತ್ತೆ. ಒಂದು ಸಾರಿ ಗಿಡದಿಂದ ಕಿತ್ತ ಮೇಲೆ ಯಾರ ತಲೆಗೆ ಹೋಗುತ್ತೆ, ಯಾವ ತಲೆ ಹಿಡ್ಕಿಂಕೆಗೆ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ. ದೇವಸ್ಥಾನಕ್ಕೆ ಹೋಗುತ್ತಾ ಸ್ಮಶಾನಕ್ಕೆ ಹೋಗುತ್ತಾ ತಿಳಿಯೋದಿಲ್ಲ. ಒಟ್ಟಿನಲ್ಲಿ ಕೊನೆಯಲ್ಲಿ ಬೀದಿಯಲ್ಲಿ ಬಾಡೋಗಿ ಬಿದ್ದಿರುತ್ತೆ. ನೀನು ಗೋಲ್ ಹೊಡಿ ಆಟಗಾರ ಆಗಬೇಕು, ಆಟಗಾರನ ಕೈಯಲ್ಲಿ ಬಾಲ್ ಆಗಬಾರ್ದು. ತಪ್ಪು ಯಾರೇ ಮಾಡಿದ್ರು ತಪ್ಪಡ್ ಮಾರು, ತಪ್ಪು ಯಾರೇ ಮಾಡಿದ್ರು ತಪ್ಪಡ್ ಮಾರು. ಬಣ್ಣ ಬಣ್ಣದ ಲೋಕ ಬಣ್ಣಿಸಲು ಸಾಲದು ಈ ಸಾಲು, ಸಾಯ್ತಲ್ಲ ಬಣ್ಣ ಮಾಸಿ ಹೋಯ್ತಲ್ಲ ಎಲ್ಲ ಮೋಸವಾಯ್ತಲ್ಲ. ಏಕಾಂಗಿ ನಾನಮ್ಮ ಪ್ರೇಮಾಂಗಿ ನಾನಮ್ಮ ಅಪ್ಪ ಅಮ್ಮ ಇಲ್ಲಮ್ಮ ನಿನ್ ಬಿಟ್ರೆ ನನಗ್ಯಾರಮ್ಮ. ಬಣ್ಣ ಬಣ್ಣದ ಲೋಕ ಬಣ್ಣಿಸಲು ಸಾಲದು ಈ ಸಾಲು. ಮನಸಲ್ಲಿ ಎಲ್ಲ ನಡೆದೋಯ್ತು ಮನಸಲ್ಲಿ ಮುಗಿದೋಯ್ತು. ಹೇ ಚಿಟ್ಟೆ ಹಾರೋಯ್ತ ಚಿಟ್ಟೆಯ ಬಣ್ಣ ನಾ ನೋಡಿಲ್ಲ ಹೆಣ್ಣಿನ ಬಣ್ಣ ನಾ ಕಂಡಿಲ್ಲ. ಹಾರಿ ಹೋದ ಚಿಟ್ಟೆಯ ನಿನ್ನ ಮನಸಲ್ಲಿ ಏನಿತ್ತೆ ಮನಸಲ್ಲಿ ನಾನಿಲ್ವ ನಿನಗೆ ಮನಸೇ ಇಲ್ವ ಮೋಸ ಮಾಡೋಕೆ ನಿಂಗೆ ಬೇರೆ ಯಾರು ಸಿಗಲಿಲ್ವ. ಏಕಾಂಗಿ ನಾನಮ್ಮ ಪ್ರೇಮಾಂಗಿ ನಾನಮ್ಮ ಅಪ್ಪ ಅಮ್ಮ ಇಲ್ಲಮ್ಮ ನಿನ್ ಬಿಟ್ರೆ ನನಗ್ಯಾರಮ್ಮ. ಬಣ್ಣ ಬಣ್ಣದ ಲೋಕ ಬಣ್ಣಿಸಲು ಸಾಲದು ಈ ಸಾಲು. Thank you.
ಸಾಧ್ಯ ಎಲ್ಲ ಸಾಯೋದಿಲ್ಲ ಈ ಪ್ರೀತಿ ಹೇ ಲೋಕ ನಿಂತೋಯ್ತ ಸೂರ್ಯ ಯಾಕೆ ಚಂದ್ರ ಯಾಕೆ ನೀನೇ ನನ್ನಾಕೆ ಹಾರಿ ಹೋದ ಚಿಟ್ಟೆಯ ನಿನ್ನ ಮನಸ್ಸಲ್ಲಿ ಏನಿತ್ತೆ ಮನಸ್ಸಲ್ಲಿ ನಾನಿಲ್ವಾ ನಿನಗೆ ಮನಸ್ಸೇ ಇಲ್ವಾ ಮೋಸ ಮಾಡೋಕೆ ನಿಂಗೆ ಬೇರೆ ಯಾರು ಸಿಗಲಿಲ್ವಾ ಏಕಾಂಗಿ ನಾನಮ್ಮ ಪ್ರೇಮಾಂಗಿ ನಾನಮ್ಮ ಅಪ್ಪ ಅಮ್ಮ ಇಲ್ಲಮ್ಮ ನಿನ್ ಬಿಟ್ರೆ ನನಗ್ಯಾರಮ್ಮ ಬಣ್ಣ ಬಣ್ಣದ ಲೋಕ ಬಣ್ಣಿಸಲು ಸಾಲದು ಈ ಸಾಲು ರಾಜಾ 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 ಹೆದರ್ಬಿಟ್ಯಾ ನನ್ ನೋಡಿ ಹೆದರ್ಬಿಟ್ಯಾ ನಾನು ಇವನು ನೋಡಿ ಹೆದರ್ಕೊಂಡ್ಬಿಟ್ಟೆ ನನಗೆ ಈ ತರ ದಾಟ ಹಿಡ್ಸಲ್ಲ ಈ ಆಟ ಹಿಡ್ಸಲ್ವಾ ನಾನೇ ಹಿಡ್ಸಲ್ವಾ ಇವನು ಇವನು ಹಿಡ್ಸಲ್ಲ ಇವನೇ ನಾನು ನಾನೇ ಇವನು ನಾನು ಹೇಗಿದ್ರು ಪ್ರೀತಿಸ್ತೀಯ ನನಗೇನು ವ್ಯತ್ಯಾಸ ಕಾಣಿಸ್ತಿಲ್ಲ ಅಂದ್ರೆ ನೀನು ಹೇಗೆ ಇದ್ರು ನಾನಿನ್ನ ಪ್ರೀತಿಸ್ತೀನಿ ನನ್ನ ಕಸುಬಿಗೆ ಅವಮಾನ ಮಾಡಿದ್ದೇ ಈ ಮನೆ ಹ
ಫಸ್ಟ್ ಟೈಮ್ ಬಂದಾಗ್ಲೂ ಫೇಲ್ ಅದೇ, ಅಕ್ಕಣ್ಣನ ಮಕ್ಕಳು ಕರ್ಕೊಂಡ್ ಬಂದಾಗ್ಲೂ ಫೇಲ್ ಅದೇ. ಈ ಸಲ ಫಿನಿಶಿಂಗ್ ಚೇಂಜ್ ಮಾಡಲೇಬೇಕು. ಈ ಮನೇಲಿ ಇರೋದೆಲ್ಲ ಆದಷ್ಟು ಖಾಲಿ ಮಾಡಬೇಕು. ಕೋಪನ ಯಾಕೆ ನಾನು ಪ್ರೀತಿಸಲ್ವಾ? ಏನು ಯೋಚನೆ ಮಾಡ್ತಿದ್ಯಾ? ನನ್ನ ಪ್ರೀತಿಸೋದು ಬೇಡ ಅಂತಾನ? ಇಲ್ಲ, ಹೇಗೆ ನಿನ್ನನ್ನು ಪ್ರೀತಿಸೋದು ಅಂತ ಯೋಚನೆ ಮಾಡ್ತಿದ್ದೀನಿ. ಮತ್ತೆ ಕಣ್ಣು ಕಟ್ತೀಯಾ? ನನ್ನ ಅವತ್ತು ಬಿಟ್ಟೋದಂಗೆ ಮತ್ತೆ ಬಿಟ್ಟೋಗಲ್ಲ ತಾನೆ? ಇಲ್ಲ, ಈ ಸರ್ತಿ ನಿನ್ನ ಖಂಡಿತ ಹಾಗೆ ಬಿಟ್ಟೋಗಲ್ಲ. ಇದು ಹಳೆ ಆಟ, ನನಗೋಸ್ಕರ ಒಂದೇ ಒಂದು ಸ್ಮಾಲ್ ಚೇಂಜ್ ಪ್ಲೀಸ್. ನೀನ್ ಕಣ್ ಕಟ್ಕೋ. ಇಬ್ರು ಕಣ್ ಕಟ್ಕೊಡೋಣ. ಯಾ, ಲವ್ ಇಸ್ ಬ್ಲೈಂಡ್. ಥೀವ್ಸ್ ಆರ್ ನಾಟ್ ಬ್ಲೈಂಡ್. ನೀನ್ ನಾನು ಹಿಡಿದ್ರೆ ನೀನ್ ಹೇಳ್ದಂಗೆ ನಾನ್ ಕೇಳ್ತೀನಿ, ನಾನ್ ನೀನ್ ಹಿಡಿದ್ರೆ ನಾನು ಹೇಳ್ದಂಗೆ ನೀನು ಕೇಳಬೇಕು. ನನಗಿಂತ ಕೆಟ್ಟದಾಗಿದ್ದಾನೆ. ನೀವಿಲ್ಲಿರ್ಬೇಡಿ, ಸೇಟು ಮನೆ ಕಳಿಸ್ತೀನಿ. ನನ್ನ ಹೊಟ್ಟೆ ತುಂಬುತ್ತೆ. ನೀ ನನ್ನ ಮನೆ ಬೆಳಗಿದ್ರೆ ಕರೆಂಟ್ ಬಿಲ್ ಸೇವ್ ಆಗತ್ತೆ.
ಗಾಬರಿ ಯಾಕೆ ಆಗ್ತೀಯ? ಕದಿಯಕ್ಕೆ ಬಂದ ಸತ್ತ ಇನ್ನೊಬ್ಬರ ಆಸ್ತಿ ಮೇಲೆ ಆಸೆ ಪಡೋರ್ ಗತಿ ಇದೆ. ಆಡ್ತೀಯ, ಗೆದ್ರೆ ನಾನು ಬಿಟ್ಟು ಹೋಗ್ಬೋದು. ಅನ್ನೋದು ನೀನ್ ಅನ್ಕೊಂಡಂಗ ಆಟ ಅಲ್ಲ. ನೀನ ಸೋಲ್ಸೋದೆ ಪ್ರೀತಿ ಅನ್ಕೊಂಡಿದ್ದೆ, ನಾನ್ ನಿನಗ್ ಸೋತು ನಿನ್ನ ಗೆಲ್ಲೋದೆ ಪ್ರೀತಿ ಅನ್ಕೊಂಡಿದ್ದೆ. ಪ್ರೇಮ ಅನ್ನೋದು ಒಂದ್ ಅಸ್ತ್ರ ಅಲ್ಲ. ನೀನ ಕೊಲ್ಲೋದಕ್ಕೆ ಒಬ್ಬ ಪ್ರೇಮಿಯಾಗಿ ಬರ್ಬೇಕಾಗಿರಲಿಲ್ಲ, ಅವಂತರ ಕಳ್ಳನಾಗ ಬಂದ್ರೆ ಸಾಕಾಗ್ತಿತ್ತು. ಆ ಕಳ್ಳ ಮಾಡಿದ ತಪ್ಪಿಗೆ ನೀನ್ ಶಿಕ್ಷೆ ಕೊಟ್ಟಾಯ್ತು, ಆದ್ರೆ ನೀನ್ ಮಾಡಿದ ತಪ್ಪಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಆ ಶಿಕ್ಷೆ ತೀರ್ಮಾನ ಆಗೋವರೆಗೂ ನೀನ್ ಇಲ್ಲೇ ಇರ್ಬೇಕು. ನೀನ್ ಇಲ್ಲೇ ಇರ್ಬೇಕು. ಸಾಯಿಸ್ಬಿಡು, ಸಾಯಿಸ್ಬಿಡು ನನ್ನ. Oh.
ನಿನಗೆ ಸಾಯೋದಂದ್ರೆ ಅಷ್ಟೇಷ್ಟಾನ? ನಿನ್ನನ್ನು ಸಾಯಿಸಿ ನನ್ನ ಕೈ ಕಳಂಕ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ. ತಗೋ ಸಾಯಿ, ಓ ತಗೋ ಸಾಯಿ. ಇದು ಇದು ನಿನ್ನ ಒರಿಜಿನಲ್ ಬಣ್ಣ. ಎಲೆ ಸಾಯಿ ಸರ್, ಹೇ ಸಾಯಿ ಸರ್, ಏನ್ ನೋಡ್ತಾ ಇದೀಯ ಸಾಯಿ ಸರ್? ಪ್ರೀತಿನ ಸಾಯಿಸಕ್ ಆಗೋದಿಲ್ಲ, ಈ ನಿಜವಾದ ಪ್ರೇಮಿನ ನಿನ್ ಕೈಲಿ ಸಾಯಿಸಕ್ ಆಗೋದಿಲ್ಲ. ಅದರಲ್ಲಿರೋದು ಒಂದೇ ಒಂದು ಬುಲೆಟ್. ನಿನ್ ಚಾನ್ಸ್ ಮುಗೀತು, ಈಗ ನನ್ ಚಾನ್ಸ್. ಶಿಲ್ಪ ನೀರು ಬೇಕಾ? ಜೊತೆ ಇರೋವರೆಗೂ ನಾನು ಬಿಯರ್ ಕುಡಿಯಲ್ಲ. ನಮ್ಮ ಅಪ್ಪ ಹೇಳ್ತಿದ್ರು, ಬಿ ಹ್ಯಾಪಿ ಟು ಬಿ ಅಲೋನ್, ಬಿ ಅಲೋನ್ ಟು ಬಿ ಹ್ಯಾಪಿ ಅಂತ. ಅದೆಲ್ಲ ನಿಜ.
ಬಿ ಹ್ಯಾಪಿ ಟು ಬಿ ಇನ್ ಲವ್, ಬಿ ಇನ್ ಲವ್ ಟು ಬಿ ಹ್ಯಾಪಿ. ಅದೇ ನಿಜ. ಅರ್ಥ ಮಾಡ್ಕೊಳ್ಳಿಲ್ಲ, ನಾನು ನಿಜವಾಗ್ಲೂ ಪ್ರೀತಿಸ್ತಿದ್ದೀನಿ ರಾಜ. ಅಯ್ಯೋ ನನ್ನ ನಂಬು ರಾಜ, ರಾಜ ರಾಜ ನನ್ನ ನಂಬು ರಾಜ, ನಾನು ನಿಜವಾಗ್ಲೂ ಪ್ರೀತಿಸ್ತಿದ್ದೀನಿ. ಪ್ಲೀಸ್ ಐ ರಿಯಲಿ ಲವ್ ಯು, ನಿನ್ನ ಹಡಗು ನಾನು ನಿಜವಾಗ್ಲೂ ಪ್ರೀತಿಸ್ತಿದ್ದೀನಿ. ಪ್ಲೀಸ್ ನಾನು ಮಾಡಿದ ತಪ್ಪನ್ನು ಕ್ಷಮಿಸು ರಾಜ, ನೇನಿಲ್ದೆ ನಾನು ಒಂದು ಕ್ಷಣನು ಇರೋಕ್ ಆಗಲ್ಲ. ನನ್ನ ಉಸಿರಿನ ಮೇಲೆ ಅಣೆ, ನಾನು ನಿನ್ನ ನಿಜವಾಗ್ಲೂ ಪ್ರೀತಿಸ್ತಿದ್ದೀನಿ. ಐ ರಿಯಲಿ ಲವ್ ಯು, ಪ್ಲೀಸ್ ಬಿಲೀವ್ ಮಿ ರಾಜ. ನಾನು ನಿನ್ನ ನಂಬ್ತೇನೆ ಶಿಲ್ಪ, ನನಗೆ ಮಾತ್ರ ನಿನ್ ಬಿಟ್ರೆ ಯಾರಿದ್ದಾರೆ ಶಿಲ್ಪ. ಐ ಲವ್ ಯು, ಐ ರಿಯಲಿ ಲವ್. ಶಿಲ್ಪ, ನಾನನ್ನ ಎಷ್ಟು ಪ್ರೀತಿಸ್ತೀಯ? ನನ್ನ ಉಸಿರಿಗಿಂತ ಹೆಚ್ಚಾಗಿ ನಿನ್ನ ಪ್ರೀತಿಸ್ತೀನಿ. ಎಲ್ಲೇ ಉಸಿರಿಟ್ಕೋ. ಪ್ರೀತ್ಸ್ ಅವರು ಮೊದಲು ಸಾಯಕ್ಕೆ ಸಿದ್ಧವಾಗಿರ್ಬೇಕು. ನಾನು ಇಲ್ಲಿ ಒಂದು ಕ್ಷಣ ಇರೋಕ್ಕಾಗಲ್ಲ. ನೀನು ಇಲ್ಲಿಂದ ಹೋಗೋದು ಬರೀ ಕನಸು, ನಾನು ಸತ್ತ ಮೇಲೆ ಮಾತ್ರ ನೀನು ಇಲ್ಲಿಂದ ಹೊರಗೋಗ್ಬೋದು. Yeah.
ಮಾಡಿದ್ದ ಪಾನ ಮಾಡಿದ್ದ ಪ ನೀ ಮಾಡಿದ್ದ ಪಾನ ಮಾಡಿದ್ದ ಪ ನಿನ್ನಾಣೆ ಪ್ರಿಯ ನನಗಾಗಿ ನೀನು ನಿನ್ನಾಣೆ ಪ್ರಿಯ ನನಗಾಗಿ ನೀನು ನೀನಿಲ್ಲದೆ ಇಲ್ಲ ನಾನು ಓ ನಿನ್ನಾಣೆ ಓ ಪ್ರಿಯ ಸಿಂಧೂರವಮ್ಮ ಓ ಪ್ರಿಯೇ
ಕಾಲಿಗೆ ನಾನೇ ಕಾಲುಂಗುರವಮ್ಮ ನಿನ್ನ ಅಂದಕ್ಕೆ ನಾನೇ ಶೀಲವಂ ಲೋಕ ಸರಿನಾ ನಿನ್ ಲೋಕ ಸರಿನಾ ನನ್ ಲೋಕ ಸರಿನಾ ನಿನ್ ಲೋಕ ಸರಿನಾ ನನ್ನ ಲೋಕದಲ್ಲಿ ನಾಯೇ
ನೀನ್ ಸತ್ತಿದ್ ಕೂಡ ಒಂದ್ ನಾಟಕನ. ಹೌದು, ನಾನು ಆಡಿದ ನಾಟಕನೇ. ಇಲ್ಲಿಂದ ತಪ್ಪಿಸ್ಕೊಳಕ್ ಆಡಿದ ನಾಟಕ. ರಾಜ, ನಿನ್ ಬಿಟ್ಟು ನಾನು ಹೋಗೋದಿಲ್ಲ. ನಾನ್ ಸತ್ತು ತಪ್ಪಿಸ್ಕೋಬೇಕು ಅನ್ಕೊಂಡಿದ್ದೆ, ಆದ್ರೆ ನನ್ ತಪ್ಪು ನಾನೇ ತಿನ್ಕೋತೀನಿ ಅನ್ಕೊಂಡಿರ್ಲಿಲ್ಲ. ನಾನ್ ನಿಜವಾಗ್ಲು ನಿನ್ ಪ್ರೀತಿಸ್ತೀನಿ ರಾಜ. ಐ ರಿಯಲಿ ಲವ್ ಯು. ನನಗ್ ಕ್ಷಮಿಸ್ಬಿಡು ರಾಜ, ಪ್ಲೀಸ್. ನನಗ್ ಕ್ಷಮಿಸ್ಬಿಡು ರಾಜ, ರಾಜ ಪ್ಲೀಸ್ ಕ್ಷಮಿಸ್ಬಿಡು ಪ್ಲೀಸ್ ರಾಜ, ರಾಜ ರಾಜ ಪ್ಲೀಸ್ ರಾಜ. ನಾನ್ ಪ್ರೀತಿ ಜೊತೆ ಆಟ ಆಡೋದಕ್ ಬಂದಿದ್ದು ನಿಜ. ಆದ್ರೆ ಆದ್ರೆ ಇಲ್ಲಿ ನಿನ್ನ ಲೋಕದಲ್ಲಿ ನಿಜವಾದ ಪ್ರೀತಿ ಏನು ಅಂತ ನಾನು ನೋಡ್ದೆ. ಪ್ಲೀಸ್ ರಾಜ, ರಾಜ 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 ನನ್ ಮಾತು ಕೇಳು. ಹೊರಗಡೆ ಲೋಕ ಸತ್ತೋಗಿದೆ ರಾಜ. ಅಲ್ಲಿರೋ ಹೆಣಗಳ ಮಧ್ಯೆ ಹಣನೇ ಮುಖ್ಯ ಅಂತ ನಾನ್ ಅನ್ಕೊಂಡಿದ್ದೆ. ನೀನ್ ಆ ಪ್ರಪಂಚದಲ್ಲಿ ಬೆರೆದೇ ಇದ್ದಿದ್ರಿಂದ ನಿನ್ನಲ್ಲಿ ಸತ್ಯ ಪ್ರೇಮ ಇನ್ನೂ ಉಳ್ಕೊಂಡಿದೆ ರಾಜ. ಏಕಾಂಗಿಯಾಗಿ ನಿನ್ನೊಳಗೆ ಉಳ್ಕೊಂಡಿರೋ ಸತ್ಯ ಪ್ರೇಮನ ಬಿಟ್ಟು ನಾನು ಹೋಗೋದಿಲ್ಲ ರಾಜ. ನಾನ್ ಖಂಡಿತ ಹೋಗೋದಿಲ್ಲ. ನನ್ನ ನಂಬು ರಾಜ, ಪ್ಲೀಸ್. ನಾನು ನಿನ್ನ ನಿಜವಾಗ್ಲು ಪ್ರೀತಿಸ್ತಿದ್ದೀನಿ. ಐ ರಿಯಲಿ ಲವ್ ಯು, ಐ ರಿಯಲಿ ಲವ್ ಯು. ಬರಬೇಕು ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆದ್ರೆ ಏನ್ ಮಾಡೋದು, ಬೇರೆ ದಾರಿ ಇಲ್ಲ. ನಾನು ಯಾರು ಅಂತ ಗೊತ್ತಾಯ್ತ ನಿನಗೆ? ಗೊತ್ತಿಲ್ಲ, ಮರ್ತಿದೀಯ. ಆದ್ರೆ ನಾನು ಮರ್ತಿಲ್ಲ, ಮರೆಯೋದು ಇಲ್ಲ. ಮುಖದಲ್ಲಿರೋ ಪ್ರಶ್ನೆಗೆ ಉತ್ತರ ಸಿಕ್ತ. ರಾಯ್, ಪ್ರಕಾಶ್ ರಾಯ್. ಅವತ್ ನನ್ ಗೆಲುವು ಕಿತ್ಕೊಂಡು ಹೋದ್ಯಲ್ಲೋ, ಅದೇ ಪ್ರಕಾಶ್ ನಾನು. ಆವತ್ತಿನಿಂದ ಇವತ್ತಿನವರೆಗೂ ನಾನು ಮತ್ತೆ ಗೆಲುವು ನನ್ನ ನೋಡೋಕೆ ಆಗ್ಲಿಲ್ಲ. ಬರೀ ಸಾಲು ಸಾಲು ಸಾಲು. ದೊಡ್ಡ ಕ್ರಿಕೆಟರ್ ಆಗ್ಬೇಕು ಅಂತಿದ್ದೆ. ಆದ್ರೆ ಪ್ರತಿ ಸಲ ನಾನು ಕ್ರಿಕೆಟ್ ಆಡಕ್ ನಿಂತಾಗ್ಲೂ ಅಬಾಲ್ ಚೂರಾಗಿದ್ದ ನೆನಪು. ನನ್ನೆ ನನ್ ಮರ್ತೆ, ಎದುರಿಗೆ ಬರ್ತಿದ್ ಬಾಲ್ ಏನ್ ಮರ್ತೆ ಬಿತ್ತು ಕಣ್ಣಿಗೆ. ಅವತ್ತು ಹೋಯ್ತು ಈ ಕಣ್ಣು. ಮತ್ತೆ ಕ್ರಿಕೆಟ್ ಪ್ಲೇಯರ್ ಆಗ್ಬೇಕು ಅನ್ನೋ ನನ್ನ ಕನಸು ನುಚ್ಚು ನೂರಾಗಿ ಹೋಯ್ತು. ನಿಮ್ಮಪ್ಪ ನನ್ನ ಕಣ್ಣು ಕಿತ್ಕೊಂಡ, ನೀನ್ ನನ್ನ ಗೆಲುವನ್ನು ಕಿತ್ಕೊಂಡೆ. ನನ್ನ ಸೋಲಿಗೆ ಕಾರಣನೇ ನೀನು ಕಣೋ. ನಿನ್ನನ್ನು ಮುಗಿಸಿದ್ರೆ ನನ್ನ ಗೆಲುವು ಮತ್ತೆ ನನಗೆ ಸಿಗೋದು ನಾನು ಅವತ್ತೇ ನಿರ್ಧಾರ ಮಾಡಿದೆ. ಆದ್ರೆ ನೇರವಾಗಿ ನಿನ್ನ ಜೊತೆ ಯುದ್ಧ ಮಾಡಕ್ ಬಂದ್ರೆ ನನ್ನನ್ನೇ ಸಾವಿನ ದವಡೆ ಕರ್ಕೊಂಡು ಹೋಗಿ ನಿಲ್ಲಿಸ್ಬಿಟ್ಟೆ. ಡೇಂಜರಸ್, ಯು ಆರ್ ವೆರಿ ಡೇಂಜರಸ್. ಇವಳು ಯಾರು ಗೊತ್ತಾ? ಇವಳೊಬ್ಳು ವೇಶ್ಯೆ. ₹5,000 ಕೊಟ್ರೆ ಬರ್ತೀನಿ ಅಂದ್ಲು. ಅಂದ್ಯ, ನಾನು ಇವಳನ್ನು ನನ್ನ ಫ್ಲಾಟ್ ಕರ್ಕೊಂಡು ಹೋದೆ. ಆದ್ರೆ ಇವಳೇನ್ ಮಾಡಿದ್ಲು ಗೊತ್ತಾ? ರಮ್ಮೊಳಗೆ ನಿದ್ರೆ ಮಾತ್ರೆ ಬೆರೆಸಿ ನನ್ನೇ ಯಮರ್ಸಕ್ ನೋಡಿದ್ಲು. ಸಿಕ್ಕಾಕೊಂಡ್ಲು, ಕಾಲಿಗೆ ಬಿತ್ತಲು. ನಾನ್ ವೇಷ್ಯ ಅಲ್ಲ,
ಜೀವನಕ್ಕೋಸ್ಕರ ಈ ತರ ನಾಟಕ ಮಾಡ್ತೀನಿ? ದಯವಿಟ್ಟು ದಯವಿಟ್ಟು ನನ್ನ ಶೀಲನ ಕಾಪಾಡಿ ಅಂತ. ಅಂದ್ಯಾ ನಿನ್ನ ಎದುರುಗ್ ನಿಂತಾಗೆಲ್ಲ ಸೋಲ್ತಿದ್ದು ನನಗನ್ಸಿದ್ದು. ಪ್ರತಿ ಸಾರಿ ನಿನ್ ಜೊತೆ ಯುದ್ಧ ಮಾಡಿ ಸೋಲೋದಕ್ಕಿಂತಲೂ ಶೀಲಾನ್ ಕಾಪಾಡಿ ಅಂತ ಹೇಳಿದ್ದಿ ಹೆಣ್ಣನ್ ಬಳಸೋಣ ಅಂತ. ದಿನ ಯಾಕೆ ನಾಟಕ ಆಡ್ತೀಯ? ಒಂದೇ ಒಂದ್ ನಾಟಕ ಆಡು, ನಾನ್ ನನ್ನ ದ್ವೇಷ ಸಾಧಿಸ್ಕೋತೀನಿ, ನೀನ್ ನಿನ್ ದುಡ್ಡು ಮಾಡ್ಕೋಬಹುದು. ಅದಕ್ಕೆ ನಿನ್ ಎದೆ ಒಳಗೆ ಈ ಬುಲ್ಲೆಟ್ ಬದಲು ಪ್ರೇಮಾನ್ ಕಳಿಸ್ತೆ, ಪ್ರೇಮಾನೇ ಅಸ್ತ್ರವಾಗಿ ಬಳಸ್ತೆ. ನಿನ್ನನ್ನು ನಂಬಿಸಿ, ನಿನ್ನನ್ನು ಪ್ರೀತಿಸಿ, ನಿನ್ನ ಎದೆಯೊಳಗೆ ಪ್ರೇಮದ ವಿಷ ಬೆರೆಸಿ ನಿನ್ನನ್ನು ಮುಗಿಸ್ಬೇಕು ಅಂತ ಇವಳನ್ನು ಕಳಿಸ್ತೆ. ಆದರೆ ಇವಳು ಸೋತ್ಲು, ನಿನಗೆ ಮತ್ತೆ ಸೋಲಲ್ಲ. ಪ್ರೇಮ ಯಾವತ್ತೂ ವಿಷ ಆಗೋದಿಲ್ಲ, ಸೋಲು ಕಾರಣ ಹುಡುಕ್ತಿರೋ ನಿನ್ನಂತವನಿಗೆ ಗೆಲುವು ಸಿಗೋದಿಲ್ಲ. ಪ್ರೇಮನ ಅಸ್ತ್ರವಾಗಿ ಬಳಸ್ಕೊಳ್ಳೋ ನಿನ್ನಂತವನಿಗೆ ಗೆಲುವು ಸಿಗೋದಿಲ್ಲ. ಮೋಸಕ್ ನ್ಯಾಯ ಹುಡುಕ್ತಿರೋ ನಿನ್ನಂತವನಿಗೆ ಹಣೆ ಬರದಲ್ಲೇ ಗೆಲುವು ಬರ್ತಿಲ್ಲ ಬಿಡು. ಪ್ರೇಮನ ಅಸ್ತ್ರವಾಗಿ ಬಳಸ್ಕೊಳ್ಳೋ ನಿನ್ನಂತವನಿಗೆ ನಾನು ಕೊಡೋ ಶಿಕ್ಷೆ ಮತ್ತೆ ಯಾರು ಪ್ರೇಮನ ಈ ತರ ಬಳಸ್ಕೋಬಾರ್ದು. ಸೋಲು ಗೆಲುವಿಗೆ ಛಲ ಆಗ್ಬೇಕು ಹೊರ್ತು ಸೇಡ್ಗೆ ಮೂಲ ಆಗ್ಬಾರ್ದು. Ah!
ಡ್ಯಾಡಿ, ಒಂದು ಕ್ಷಣ ನಿನ್ನ ನಿನ್ನ ಮಾತನ್ನು ಮರ್ತಿದ್ದಕ್ಕೆ ನಾನು ಗೆಲುವೆ ನನ್ನ ಕೈ ಬಿಟ್ಟು ಹೊಟ್ಟೋಗಿತ್ತು. ರಾಜ, ನೀನು ಗೆದ್ದಾಯ್ತು. ನಾನು ಈಗ ನಾನು ಗೆದ್ದನ ಸೋತ್ನ. ಯಾವುದೇ ಆಟದಲ್ಲಿ ಒಬ್ರು ಗೆದ್ರೆ ಒಬ್ರು ಸೋಲಲೇಬೇಕು. ಆದರೆ ಪ್ರೀತಿ ಆಟ ಅಲ್ವಲ್ಲ? ಕರೆಕ್ಟ್, ಪ್ರೀತಿ ಆಟ ಅಲ್ಲ, ಆದರೆ ನಿನಗೆ ಪ್ರೀತಿ ಆಟವಾಗಿತ್ತಲ್ಲ. ನೀನು ಪ್ರೀತಿಸೋ ನಾಟಕ ಆಡಿ ಪ್ರೇಮನ ಅಸ್ತ್ರವಾಗಿ ಬಳಸ್ಕೊಂಡು ನಾನು ಕೊಲ್ಲಕ್ಕೆ ಬಂದೆ, ಸೋತೆ. ಇಲ್ಲ, ನಾನು ಗೆದ್ದೆ, ನಾನು ಪ್ರೀತಿನ ಗೆದ್ದೆ. ತಪ್ಪು, ನೀನು ಪ್ರೀತಿನ ಗೆಲ್ಲಿಲ್ಲ, ಪ್ರೀತಿ ನಿನ್ನ ಗೆಲ್ತು. ನೀನು ನನ್ನ ಪ್ರೀತಿಸೋದೇ ನಿಜ ಆದರೆ, ಪ್ರೀತಿನೇ ನಿಜ ಆದರೆ, ಪ್ರೇಮ ಅಸ್ತ್ರ ಅಲ್ಲ ಅನ್ನೋದೇ ಆದರೆ, ನೀನು ಉಸಿರಿಟ್ಕೋ, ಪ್ರೀತಿಗೋಸ್ಕರ ಉಸಿರಿಟ್ಕೋ. Be happy.